ಧನ್ರಾಜ್, ಕೊನೆಯದಾಗಿ ನಿನಗೊಂದು ಮಾತು ಹೇಳುತ್ತಿದ್ದಾನೆ, ಇದನ್ನು ನೆನಪಿನಲ್ಲಿಟ್ಟುಕೋ. ನಾವು ಯಾರು, ನಮ್ಮ ಪರಂಪರೆ ಎಂತದೆಂದು ನಿನಗೆ ಸ್ವಲ್ಪ ತಿಳಿಯಲಿ. ಚಿತ್ರದುರ್ಗದ ವೀರ ಮದಕರಿ ನಾಯಕರ ಬಾಹುಬಲದ ಬಗ್ಗೆ ಮದಿಸಿದ ಆನೆಯ ಮದವಡಗಿಸಿ ಎಂಬ ಜಾತಿಯನ್ನು ತನ್ನವರಿಗಾಗಿ ಉಳಿಸುವಾದ ರಾಜ ಚಿತ್ರನಾಯಕ, ನಮ್ಮ ವಂಶದ ಮೂಲಕಾರಕ. ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ನರಸಿಂಹರಾಯನ ಪಟ್ಟದ ಕುದುರೆಯಲ್ಲಿ ಹಾರಿಸಿಕೊಂಡು ಬಂದ ಪರಿಮಯಕರ ಮೋಟಿಗ ತಿಮ್ಮಣ್ಣ, ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪ್ಪನಹಳ್ಳಿಯ ಕೋಟೆವರೆಗೂ ಆಧಿಪತ್ಯವನ್ನು ವಿಸ್ತರಿಸಿ ಪರಿಕರ ದಂಡನ್ನು ಒಡೆದೋಡಿಸಿದ ಮಲೆ ಹೆಬ್ಬನೆ ಕಸ್ತೂರಿ ರಂಗಪ್ಪ ನಾಯಕ, ನಮ್ಮ ವಂಶದ ಮಹಾಪುರುಷ. ಸೀರೆ ಯುದ್ಧದಲ್ಲಿ ತನ್ನ ಗಂಡುಗೊಡಲಿಯಿಂದಲೇ ಅತುಳ ಪರಾಕ್ರಮವನ್ನು ಪ್ರದರ್ಶಿಸಿದ ಗಂಡುಗೊಡಲಿಯ ಸಜ್ಜ ಇಮ್ಮಡಿ ಮದಕರಿಯ ಭೂಪಾಲ ಸಮರದಲ್ಲಿ ನಡೆಯಲ್ಲ. ಹೊರಗೆ ಕತ್ತಿ ಇಡದೆ ಸದಾ ತನ್ನ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ಮಜ್ಜರ ಮಾಡಿಸುತ್ತಿದ್ದು ಸಮರ ವಿಧಾನತೆ ಮಿಂಚಿ ಮರೆಯಾದ ರಾಜ ಬೆಚ್ಚಿಗತ್ತಿ ಭರಮಣ್ಣ ನಾಯಕ, ನಮ್ಮ ನಾಯಕ ಕುಲ ತಿಲಕ. ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಈ ರಣಭಯಂಕರ ಕಾಮಗೇತಿ ಕುಲ ತಿಲಕ, ಗಂಡರ ಗಂಡ ರಣಪ್ರಚಂಡ ಗಂಡುಗಲಿ ಮದಕರಿ ನಾಯಕನ ಬಾಹುಬಲದ ಬಗ್ಗೆ ನಿನಗೆ ಅಪನಂಬಿಕೆ ತಾಯಿ. ಆಪತ್ ಸಮಯದಲ್ಲಿ ಹತಾಶೆಗೊಳಿಸುತ್ತಿವೆಯೋ ಅಥವಾ ನಿನ್ನ ಮಗನನ್ನು ಕೆಳಕ್ಕೆ ಪರೀಕ್ಷೆ ಒಟ್ಟುತ್ತಿವೆಯೋ? ಹೇಳು ತಾಯಿ, ಹೇಳು. ಇದು ಚಿತ್ರದುರ್ಗದ ಮಾನವಪಮಾನದ ಪ್ರಶ್ನೆ. ಇಂದು ಚಿನ್ಮುಲಾಟಿಗೆ ಬಂದೊದಗಿರುವ ಕೇಡನ್ನು ಬೇರು ಸಹಿತ ಕಿತ್ತೊಗೆಯುವುದರಲ್ಲಿ ಈ ನಾಯಕನ ತಲೆ ಹೋದರೂ ಸರಿ, ತಲೆ ಬಾಗುವನಲ್ಲ ತಾಯಿ. ಇದು ಏಕನಾಥೇಶ್ವರಿಯ ಮೇಲಾಣೆ. ಕನ್ನಡ ತಾಯಿಯನ್ನು ಮುತ್ತಿ ಕಾಡುತ್ತಿರುವ ವೈರಿಗಳನ್ನು ಕರುನಾಡಿನಿಂದಾಚೆಗೆ ಅರೆ ಕ್ಷಣದಲ್ಲಿ ಹೊಡೆದೊಡಿಸುತ್ತೇವೆ. ಇದು ಕಂಚಬೇಶ ನಾಳೆ. ನವದುರ್ಗಿಯರ ಆರೈಕೆ ಮುರುಗೇಶನ ದಯ ಇರುವ ತನಕ ಈ ಗಂಡುಗಲಿ ಮದಕರಿ ನಾಯಕ ಯಾರಿಗೂ ಅಂಜುವವನಲ್ಲ, ತಲೆ ಬಾಗುವವನಲ್ಲ. ತಲೆ ಹೋದರೂ ಸರಿ, ದುರ್ಗದ ಒಂದೊಂದು ನೆಲವನ್ನು ಶತ್ರುವಿಗೆ ಒಪ್ಪಿಸುವವನು ಅಲ್ಲ. ನನ್ನ ಕನ್ನಡ ನೆಲ, ಜಲ, ಭಾಷೆ, ಧರ್ಮದ ಉಳಿವಿಗಾಗಿ ನನ್ನ ಕೊನೆ ಉಸಿರಿರುವ ತನಕ ಹೋರಾಡುತ್ತೇನೆ ತಾಯಿ, ಹೋರಾಡುತ್ತೇನೆ. ಇದು ಕನ್ನಡ ಮೇಲಾಣೆ. ಈ ಏಕನಾಥ ಖಡ್ಗದಿಂದ ರಣದ ಕುಳಿಯಾಟವಾಡಿ ಶತ್ರುಗಳ ಶಿರಗಳನ್ನು ಚೆಂಡಾಡಿ ನಿನ್ನ ಸಡಿದಾವರೆಗಳಲ್ಲಿ ಸಮರ್ಪಿಸದೆ ಹೋದಲ್ಲಿ ಈ ಮೀಸೆಯನ್ನು ತುರಿಚವಲ್ಲನ್ನು ತಿಳಿಯ ಉಚ್ಚಂಗಿ ವಿಜಯ ಮಾಲೆಯೊಂದಿಗೆ ಬರುತ್ತೇನೆ ಎಂದು ಕೊಟ್ಟ ಮಾತಿನಂತೆ ನಡೆದ ಬೇಡರ ಕಣ್ಣಪ್ಪನ ಕುಲ ಬಾಂಧವರು ನಾವು. ಈ ಮಾತು ನಿನಗೆ ನೆನಪಿನಲ್ಲಿರಲಿ. ನಿನ್ನ ಗುಂಡಿಗೆಯಲ್ಲಿ ಬಿಸಿ ರಕ್ತ ಇದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಕಡಿಕ್ಕಿ ತಂಡಗಳು ನೋಡೋಣ.